वेलकम बैक टू मई चानल श्रीधन व्लॉग्स कन्नड चानल गे निम्गेल्लरिगू स्वागत फ्रेंड्स नानिवत्तु बुधवार इवग टाइम 5:30 आगिदे सायंकाल इवग व्लॉग स्टार्ट माड्ता इदीनि व्लॉग अन्नोदक्किंत नानु ओंदु वीडियो माड्बेकित्तु तुंबा दिवस आयितु इदन्न निम्म हत्र शेर माड्बेकित्तु इवत्तु नानु निम्म हत्र शेर माड्ता इदीनि अदक्किंत मोदले नन्न चानल न यारु सब्स्क्रैब् माड्कोंडिल्लवो सब्स्क्रैब् माड्कोळ्तीरा नोड्ता इदीरो नन्न चानल न सब्स्क्रैब् माड्कोंडु नोडि ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಯಾಕೆಂದ್ರೆ ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಫಸ್ಟ್ ನೋಟಿಫೈ ಆಗುತ್ತೆ ಬನ್ನಿ ಫ್ರೆಂಡ್ಸ್ ಇವಾಗ ನಾನು ಯಾವ ವಿಡಿಯೋ ಬಗ್ಗೆ ಯಾವ ವಿಡಿಯೋ ಮಾಡ್ತಾ ಇದ್ದೀನಿ ಏನು ವಿಷಯ ಮಾತಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳೋಣ ಫ್ರೆಂಡ್ಸ್ ಮೊದಲಿಗೆ ನಾನು ಹೇಗೆ ಅಂಗಡಿ ಮಾಡ್ಕೊಂಡು ನಾವು ಹೇಗೆ ಮಕ್ಕಳು ನೋಡ್ಕೊಂಡಿವಿ ಅನ್ನೋದ್ರ ಬಗ್ಗೆ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್ ನಾವು ಅಂಗಡಿ ಮಾಡೋ ಟೈಮಲ್ಲಿ ಸಿಂಚನಕ್ಕೆ ಬಂದು ಅವಳಿಗೆ ಫಸ್ಟ್ ಸ್ಟ್ಯಾಂಡರ್ಡ್ ಆಗಿತ್ತು ಅವನಿಗೆ 6 ತಿಂಗಳಾಗಿತ್ತು ಒಂದು 6 ಅಥವಾ 7 ತಿಂಗಳವರೆಗೂ ಅಮ್ಮ ಇಲ್ಲೇ ಇದ್ದರು ಡೆಲಿವರಿ ಇಲ್ಲೇ ಆಗಿತ್ತು ಬೆಂಗಳೂರಲ್ಲೇ ಯಾಕಂದ್ರೆ ಇವಳು ಸ್ಕೂಲಿಗೆ ಹೋಗೋದ್ರಿಂದ ನಾವು ಊರಿಗೆ ಹೋಗಲಿಲ್ಲ ಇಲ್ಲೇ ಆಗಿತ್ತು ಇಲ್ಲಿ ಅಮ್ಮ 7 ತಿಂಗಳಿಗೆ ಊರಿಗೆ ಹೋದ್ರು ನಾವು ಊರಿಗೆ ಹೋಗಿ ಬಂದ್ವಿ ನಂತರ ನಾವು ಅಂಗಡಿ ಮಾಡಿದ್ದು ಅಂಗಡಿ ಮಾಡಿ 5 ವರ್ಷ ಆಯ್ತು ಫ್ರೆಂಡ್ಸ್ ಅಂಗಡಿ ಮಾಡಿದಾಗ ನನ್ನ ಮಗನಿಗೆ 6 7 ತಿಂಗಳಾಗಿತ್ತು ಅಷ್ಟೇನೆ ಅವಾಗ ಅಂಗಡಿ ಎಷ್ಟು ಅವನು ಚಿಕ್ಕವನಿದ್ದ ಅಷ್ಟು ಕಷ್ಟದಿಂದ ನಾವು ಅವನ್ನ ಬೆಳೆಸ್ಕೊಂಡು ಹಾಗೆ ಅಂಗಡಿನೂ ನೋಡ್ಕೋಬೇಕಿತ್ತು ಅಂಗಡಿ ಇಬ್ರು ಸೇರಿ ಅಂಗಡಿ ನೋಡ್ಕೊಳ್ಳೇಬೇಕಾಗಿತ್ತು ಯಾಕಂದ್ರೆ ಒಬ್ಬೊಬ್ಬರೇ ಮಾಡಕಾಗಲ್ಲ ಗೊತ್ತೇ ಇದೆ ನಿಮಗೆ ಪ್ರಾವಿಷನ್ ಸ್ಟೋರ್ ಅಂದ್ರೆ ಮಗನ ನೋಡ್ಕೊಳ್ಳೋದು ಅಷ್ಟು ಕಷ್ಟ ಆಯ್ತು ತುಂಬಾ ತರಲೆ ಇದ್ದ ಅವನು ಒಂದ ದಿನ ಏನಾಯ್ತು ಅಂದ್ರೆ ಹೀಗೆ ಅಂಗಡಿ ಹೋಗಿ ಬಂದಾಗ ಅಂಗಡಿ ಹೋಗಿ ನಾವು ಅರ್ಜೆಂಟ್ ಅಂತ ಮನೆ ಹೋದಾಗ ಅಡಿಗೆ ಮಾಡಬೇಕಿತ್ತು ನಾನು ಅವನಿಗೆಲ್ಲ ಸಮಾಧಾನ ಮಾಡಿ ಒಂದ ಸೈಡ್ ಕೂರಿಸಿದೆ ಇವಳು ರಜೆ ಇತ್ತು ಅವಾಗ ರಜೆ ಟೈಮಲ್ಲಿ ಊರಲ್ಲಿ ಇದ್ಲು ಸಿಂಚನ ಅವಾಗ ಅವನು ಒಬ್ಬನೇ ಇದ್ದ ಟಿವಿ ಹಾಕಿ ಕಾರ್ಟೂನ್ ಹಾಕ್ಬಿಟ್ಟು ನಾನು ಸ್ವಲ್ಪ ಆಟ ಸಾಮಾನೆಲ್ಲ ಕೊಟ್ಟು ಅಡುಗೆ ಮಾಡ್ತಾ ಇದ್ದೆ ಇವನೇನು ಮಾಡಿದ ತುಂಬಾ ಹಠ ಮಾಡ್ತಾ ಇದ್ದ ಎತ್ಕೊಂಡೇ ಮಾಡಬೇಕಿತ್ತು ನಾನು ಸಾಂಬಾರ್ ಮಾಡ್ತಾ ಇದ್ದೀನಿ ಸ್ವಲ್ಪ ಇರೋ ಅಂದ್ರೆ ಕೇಳಲಿಲ್ಲ ಸಾಂಬಾರ್ ಮಾಡಿಬಿಟ್ಟು ನಾನು ಸೈಡಲ್ಲಿ ಇಟ್ಬಿಟ್ಟು ಹಾಗೆ ಅವನು ಗ್ಯಾಸ್ ಆಫ್ ಮಾಡಬೇಡಣ ಅಂತ ಅವನು ಎತ್ಕೊಂಡು ಕರ್ಕೊಂಡು ಹೋದೆ ಇವನು ಕೋಪಕ್ಕೆ ಸಾಂಬಾರ್ ಒದ್ಬಿಟ್ಟ ಕಾಲಲ್ಲಿ ಅವಾಗ ಬಿಸಿ ಸಾಂಬಾರ್ ಆಗಿತ್ತು ನನ್ನ ಕೈ ಮೇಲೆ ಮತ್ತೆ ಅವನ ಮೈ ಮೇಲೆ ಎಲ್ಲ ಎರ್ಚಿಬಿಡ್ತು ಎಲ್ಲ ಫುಲ್ಲು ಬೊಬ್ಬೆ ಆಗಲಿಲ್ಲ ಕೆಂಪಾಗ್ಬಿಡ್ತು ಅದು ತುಂಬಾ ಕಿರಿಸ್ತಾನೆ ತುಂಬಾ ಕಿರಿಸ್ತಾ ಇದ್ದ ಅದಕ್ಕೆ ನಾನೇನ್ ಮಾಡಿದೆ ಅಲ್ಲಿ ನಮ್ಮನೆ ಪಕ್ಕದಲ್ಲಿ ಒಬ್ರು ಡಾಕ್ಟರ್ ಇದ್ರು 8:30 ಆಗಿತ್ತು ಅವಾಗ ಸಂಜೆ 8:30 ಆಗಿತ್ತು ಅವಾಗ ಈ ಡಾಕ್ಟರ್ ಹೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಬೇರೆ ಅಂಗಡಿಯಲ್ಲಿ ಇದ್ರು ನಾನೇನ್ ಮಾಡಿದೆ ಅವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಿತ್ತು ಅದಕ್ಕೋಸ್ಕರ ಬಾಗಿಲು ಲಾಕ್ ಮಾಡಿಬಿಟ್ಟು ಅವನು ತುಂಬಾ ಅಳ್ತಾ ಇದ್ದ ರೋಡಲ್ಲೆಲ್ಲ ಅಳ್ತಾನೆ ಮತ್ತೆ ಏನು ಏನಂತ ಎಲ್ಲರೂ ಜನ ಕೇಳ್ತಾರೆ ಅಂದ್ಬಿಟ್ಟು ನಾನು ಅವನಿಗೆ ಈ ಬತ್ತಿ ಅಂದ್ರೆ ತುಂಬಾ ಇಷ್ಟ ಅಂದ್ರೆ ಈ ಬತ್ತಿ ನೋಡಿದ್ರೆ ಸುಮ್ಮನಾಗ್ಬಿಡ್ತಾ ಇದ್ದ ಅಷ್ಟೊಂದು ಅಟ್ರಾಕ್ಟ್ ಅವನಿಗೆ ಈ ಬತ್ತಿ ಅಂದ್ರೆ ಅವನೇನ್ ಮಾಡಿದೆ ಈ ಬತ್ತಿ ಅವನ ಕೈಯಲ್ಲಿ ಕೊಟ್ಬಿಟ್ಟು ಕರ್ಕೊಂಡು ಹೋದೆ ಹಾಸ್ಪಿಟ್ಲಿಗೆ ಅವಾಗ ಡಾಕ್ಟರ್ ಹಿಂಗೆ ಹೇಳಿದ್ರು ಅವ್ರಂದ್ರು ಅದೇ ಈ ತರ ತರಲೆ ಮಾಡ್ತಾ ಇದ್ದ ಸರ್ ಹಿಂಗೆ ಆಗ್ಬಿಡ್ತು ಅಂತ ಅವಾಗ ಇಮಿಡಿಯೇಟ್ ಆಗಿ ಅವ್ರು ಅದಕ್ಕೆ ಹಚ್ಚಕ್ಕೆ ಆಯಿಲ್ಮೆಂಟು ಮತ್ತೆ ಶಿರಪ್ಪು ಎಲ್ಲ ಕೊಟ್ಟರು ಅವಾಗೇನೆ ಅವರು ಸ್ವಲ್ಪ ಹಚ್ಚಿದ್ರು ಅವಾಗ ಹಚ್ತವ ಬೇಗ ಬೇಗ ಹಚ್ಚಿದ್ದಕ್ಕೆ ಅದು ಬೊಬ್ಬೆ ಬರಲಿಲ್ಲ ಹಾಗೆ ಸ್ವಲ್ಪ ಕೆಂಪಾಗಿತ್ತು ನನ್ನ ಕೈಗೂ ಕೂಡ ಕೆಂಪಾಗ್ಬಿಟ್ಟಿತ್ತು ಎಲ್ಲ ನಾನು ಆಯಿಲ್ಮೆಂಟ್ ಹಾಕಿ ನಾನು ಕೂಡ ಮೆಡಿಸಿನ್ ತಗೊಂಡೆ ಕರ್ಕೊಂಡು ಬಂದೆ ಅದು ಮಾರನೇ ದಿವಸ ಆದರೂ ಬೊಬ್ಬೆ ಬರಲಿಲ್ಲ ಯಾಕಂದರೆ ಇಮಿಡಿಯೇಟ್ ಆಗಿ ನಾನು ಇಲ್ಲಿಂದ ಹೋಗೋಕ್ಕಿಂತ ಮುಂಚೆನೆ ಅದಕ್ಕೆ ಸ್ವಲ್ಪ ತುಪ್ಪ ಹಚ್ಚಿದೆ ಅದಕ್ಕೆ ಸ್ವಲ್ಪ ತುಪ್ಪನೂ ಬೊಬ್ಬೆ ಬರಬಾರ್ದು ಅಂದ್ಬಿಟ್ಟು ತುಪ್ಪ ಹಚ್ಚಿದೆ ಮತ್ತೆ ನನ್ನ ಹತ್ರ ಸ್ವಲ್ಪ ಆಯಿಲ್ಮೆಂಟ್ ಇತ್ತು ಅದನ್ನು ಕೂಡ ಹಚ್ಕೊಂಡು ಹೋಗಿದ್ದೆ ಒಂದೇ ಸಲ ಅದು ಜಾಸ್ತಿ ಅದಕ್ಕೆ ಬೊಬ್ಬೆ ಬರಕ್ಕೆ ಇದು ಆಗಲಿಲ್ಲ ಆವಾಗ ನಾನು ಮತ್ತೆ ಅವನ್ನ ಕರ್ಕೊಂಡು ಬಂದೆ ಆವಾಗ ಗೊತ್ತಾಯ್ತು ಕೆಲ್ಸಕ್ಕೆ ಹೋಗೋರಿಗೆ ಎಲ್ಲರಿಗೂ ಎಷ್ಟೋ ಜನ ಕೆಲ್ಸಕ್ಕೆ ಹೋಗ್ತಾ ಮಕ್ಕಳನ್ನ ಡೇ ಕೇರಿಗೆ ಹಾಕ್ತಾ ಹೋಗ್ತಾರೆ ಗಡಿಬಿಡಿಲಿ ನಮ್ಮ ಕೆಲಸ ಹಿಂದಾದ್ರೂ ಪರವಾಗಿಲ್ಲ ಮಕ್ಕಳು ಅಷ್ಟ ಹಠ ಮಾಡುವಾಗ ಯಾವ ಕೆಲಸನೂ ಬೇಡ ಮಕ್ಕಳು ದೊಡ್ಡಕಾಗೋವರೆಗೂ ಅವ್ರನ್ನ ನೋಡ್ಕೊಂಡು ಮನೇಲಿ ಮತ್ತೆ ಊರಿಗೆ ಹೋದಾಗ ನಮ್ಮ ಅಜ್ಜಿ ಇದ್ರು ಅವ್ರನ್ನ ಕರ್ಕೊಂಡು ಬಂದೆ ನಾನು ಅವ್ರನ್ನ ಕರ್ಕೊಂಡು ಬಂದ್ಮೇಲೆ ನನಗೆ ಸ್ವಲ್ಪ ಆರಾಮಾಯಿತು ಒಂದು ಹೆಚ್ಚು ಕಮ್ಮಿ ಒಂದು ವರ್ಷ ನಮ್ಮ ಅಜ್ಜಿ ಇಲ್ಲೇ ಇದ್ರು ಅವರಿಗೂ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು ಒಂದು ವರ್ಷ ಮಾತ್ರ ಅವ್ರು ಇಲ್ಲಿ ಇರೋಕ್ಕಾಯ್ತು ಅದಾದ್ಮೇಲೆ ಸ್ವಲ್ಪ ದೊಡ್ಡವನಾಗಿದ್ದ ಹಂಗು ಹಿಂಗು ಸ್ವಲ್ಪ ಮನೆ ಚೇಂಜ್ ಮಾಡಿ ಅಂಗಡಿ ಹತ್ರನೇ ಮನೆ ಮಾಡ್ಕೊಂಡ್ವಿ ಎಲ್ಲದಕ್ಕೂ ಅನುಕೂಲ ಆಯಿತು ಫ್ರೆಂಡ್ಸ್ ಇಷ್ಟು ನಾನು ನಮ್ಮ ತುಂಬ ದಿವಸದಿಂದ ನಿಮ್ಮ ಹತ್ರ ಈ ವಿಷಯ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೆ ಇವತ್ತು ನಾನು ಶೇರ್ ಮಾಡಿದ್ದೀನಿ
ಇವಾಗ ಯಾವ ಟೆನ್ಷನ್ ಇಲ್ಲ, ಯಾಕಂದ್ರೆ ನಮ್ಮ ಮನೆ ಹತ್ರನೇ ಅಂಗಡಿ ಕೂಡ ಇರೋದ್ರಿಂದ ಮಕ್ಕಳನ್ನ ನೋಡಿಕೊಂಡು ನಾನು ಇವಾಗ ಯೂಟ್ಯೂಬ್ ವಿಡಿಯೋನ ನೋಡ್ ಮಾಡಿಕೊಂಡು ಮತ್ತೆ ಅಂಗಡಿ ಕೆಲಸನೂ ಮಾಡಿಕೊಂಡು ನಾನು ಇವಾಗ ಹೋಗ್ತೀನಿ. ಮಕ್ಕಳು ಚಿಕ್ಕವರಿದ್ದಾಗ ನನಗೆ ತುಂಬ ಕಷ್ಟ. ಇನ್ನೊಂದು ವಿಷಯ ಹೇಳಬೇಕಿತ್ತು. ನಾನು ಅವ್ನು ಚಿಕ್ಕವನಿದ್ದಾಗ ಅಂಗಡಿ ಒಳಗಡೆ ಒಂದು ಚೇರ್ ಇತ್ತು, ಅಲ್ಲಿ ನಾನು ಕರ್ಕೊಂಡು ಬಂದು ಅವನ್ನ ಮಲಗಿಸ್ಕೊತಾ ಇದ್ದೆ. ಆವಾಗ ನಾನು ಒಂದು 3 ಮಂತ್ಸ್ ಹಾಗೆ ಮಾಡಿದೆ. ಅದಾದಮೇಲೆ ಅಜ್ಜಿ ಬಂದರು, 1 ವರ್ಷ ಇರೋದ್ರಿಂದ ಅನುಕೂಲ ಆಯಿತು ನಮಗೆ. ಈ ವಿಷಯನ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಹಾಗೆ ಈ ಒಂದು ಚಿಕ್ಕ ವಿಡಿಯೋ ನನ್ನ ಒಂದು ಸ್ಟೋರಿ, ಚಿಕ್ಕ ವಿಡಿಯೋ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.